ನಮಸ್ಕಾರ ಕಣಿಗರೆ, ನಾನು ನಿಮ್ಮ ಎಂ ವಿ ಕಣಿಗ ಚಾನಲ್ಗೆ ಸ್ವಾಗತ. ಕಳೆದ ವಿಡಿಯೋದಲ್ಲಿ ನಾನು ನಿಮಗೆ ಸಾಕು ಪಕ್ಷಿಗಳ ಬಗ್ಗೆ ಅಂದರೆ ಪೆಟ್ ಬರ್ಡ್ಸ್ ಬಗ್ಗೆ ನಿಮಗೆ ಮಾಹಿತಿ ನೀಡಿದ್ದೆ. ಆ ವಿಡಿಯೋ ನೋಡಿದರೆ ಮೇಲೆ ಲೈಕ್ಗಳನ್ನು ಹಾಕಿರ್ತೀನಿ ನೋಡಿ, ಹಾಗೂ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ಆ ವಿಷಯ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಬೆಲ್ ಐಕಾನ್ ಸಹ ಕ್ಲಿಕ್ ಮಾಡ್ಕೊಳ್ಳಿ. ಇದೇ ರೀತಿ ಕನ್ನಡದಲ್ಲಿ ಹೆಚ್ಚಿನ ಪ್ರಾಣಿಗಳ ಬಗ್ಗೆ ಹಾಗೂ ಪಕ್ಷಿಗಳ ಬಗ್ಗೆ ಮಾಹಿತಿ ಬೇಕಂದರೆ ಎಂ.ವಿ ಕನ್ನಡ ಚಾನಲ್ನ ವಿಸಿಟ್ ಮಾಡಿ ಅಥವಾ ಕಾಮೆಂಟ್ನಲ್ಲಿ ತಿಳಿಸಿ. ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇವತ್ತು ಪೆಟ್ ಅನಿಮಲ್ಸ್ ಅಂದರೆ ಸಾಕು ಪ್ರಾಣಿಗಳ ಬಗ್ಗೆ ನಿಮಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ಆಗಿನ ಕಾಲದಲ್ಲಿ ಅಂದರೆ ಇವಾಗಲೂ ಸಾಕ್ತಾರೆ, ಅಂದರೆ ಹಸು ಕುರಿ ಮೇಕೆಗಳನ್ನು ಹೆಚ್ಚು ಸಾಕ್ತಾಯಿದ್ರು. ಇವಾಗಲೂ ಸಾಕ್ತಾರೆ, ಆದರೆ ಅದಕ್ಕಿಂತ ಹೆಚ್ಚು ಬೇರೆ ಪ್ರಾಣಿಗಳನ್ನ ಸಾಕ್ತಾರೆ. ಅಂದರೆ ನಾಯಿ, ಬೆಕ್ಕು ಅನ್ನು ಹೆಚ್ಚು ಸಾಕ್ತಾರೆ. ಮೊದಲನಾಗಿ ಹೆಚ್ಚು ಸಾಕೋದು ಅಂದರೆ ನಾಯಿಗಳನ್ನು ಹೆಚ್ಚು ಸಾಕ್ತಾರೆ ಈಗಿನ ಕಾಲದಲ್ಲಿ. ನಾಯಿಗಳಲ್ಲಿ ಹಲವಾರು ತಳಿಗಳು ಸಹ ಇದೆ. ನಾಯಿಯನ್ನು ನಿಯತ್ತಿಗೊಳಿಸ್ತಾರೆ. ಅಂದರೆ ನಾಯಿಗಿರೋ ಬೆಲೆ ಈಗಿನ ಕಾಲದಲ್ಲಿ ಮನುಷ್ಯನಿಗೂ ಇಲ್ಲ ಅಂತ ಹೇಳ್ತಾರೆ. ಯಾರಿಗೂ ಬೈಬೇಕಾದ್ರೂ ಅಷ್ಟೇ, ನಾಯಿಗಿರೋ ನಿಯತ್ತು ನಿನಗಿಲ್ಲ ಅಂತ ಬೈತಾರೆ. ಹಾಗೆ ಇನ್ನು ಎರಡನೇದು ಅಂದರೆ ಬೆಕ್ಕುಗಳನ್ನು ಸಹ ಈಗಿನ ಕಾಲದಲ್ಲಿ ಸಾಕ್ತಾರೆ. ಅಂದರೆ ಕೆಲವು ನಾಯಿಗಳನ್ನು ಸಾಕ್ತಾರೆ, ಕೆಲವರು ಬೆಕ್ಕುಗಳನ್ನು ಸಾಕ್ತಾರೆ. ಅದರಲ್ಲೂ ಸಹ ಹಲವಾರು ತಳಿಗಳಿವೆ. ಇನ್ನು ಮುಂದಿನ ಪ್ರಾಣಿ ಅಂದರೆ ಆಮೆಗಳನ್ನು ಸಹ ಅಷ್ಟೇ. ಅದರಲ್ಲೂ ಚಿಕ್ಕ ಆಮೆ, ಹಸಿರು ಕಲರ್ದಲ್ಲಿ ಹಸಿರು ಬಣ್ಣದಲ್ಲಿ ಬರುವಂಥ ಚಿಕ್ಕ ಆಮೆಗಳನ್ನು ಸಹ ಈಗ ಸಾಕ್ತಾರೆ. ನೆಕ್ಸ್ಟ್ ವಿಚಾರ ಬಂದರೆ ಮೊಲ ಅಂದರೆ ಸಾಕು ನಮ್ಗೆ ನೆನಪಾಗೋದು ಅಂದರೆ ಮುಂಗಾರು ಮಳೆ ಸಿನಿಮಾ. ಮೊಲವನ್ನು ಅದರಲ್ಲಿ ಕ್ಲಿಯರಾಗಿ ತೋರಿಸಿದ್ದಾರೆ. ನೆಕ್ಸ್ಟ್ ಅಂದರೆ ಇಲಿ. ನಾವು ಸಾಮಾನ್ಯವಾಗಿ ಇಲಿಗಳನ್ನು ಕಂಡ್ರೆ ಮನೆಯಲ್ಲಿ ಅದನ್ನ ಹೊಡೆದು ಸಾಯಿಸ್ತೀವಿ. ಆದರೆ ಇವಾಗ ಅಂತೂ ಇಲಿಗಳನ್ನ ಸಪ್ರೇಟ್ ಬೋನಲ್ಲಿ ಇಟ್ಟು ಅದನ್ನು ಸಹ ಸಾಕ್ತಾರೆ. ಅದರಲ್ಲೂ ಬಿಳಿ ಇಲಿಗಳನ್ನು ಹೆಚ್ಚು ಸಾಕ್ತಾರೆ. ಇನ್ನು ನೆಕ್ಸ್ಟ್ ಪ್ರಾಣಿ ಅಂದರೆ ಹಾವುಗಳನ್ನು ಕಂಡ್ರೆ ನಾವು ಹೊಡೆದು ಸಾಯಿಸ್ತೀವಿ ಅಥವಾ ಅದನ್ನು ಹಿಡಿದು ಕಾಡಿಗೆ ತಗೊಂಡೋಗಿ ಬಿಡ್ತೀವಿ. ಆದರೆ ಈಗ ಮನೆಗಳಲ್ಲಿ ಸಹ ಹಾವುಗಳನ್ನು ಸಾಕ್ತಾರೆ. ಅದರ ಬೆಲೆ ಕೇಳಿದ್ರೆ ನೀವು ಆಶ್ಚರ್ಯಗೊಳ್ತೀರ. ಅದು 30,000 ಮೇಲೆ ಅದರ ಬೆಲೆ ಇರುತ್ತದೆ. ನೆಕ್ಸ್ಟ್ ಪ್ರಾಣಿಗಳು ಬಂದರೆ ದುಬೈನಲ್ಲಿ, ಈಗಿನ ಕಾಲದಲ್ಲಂತೂ ದುಬೈನಲ್ಲಿ ನಾವು ಇಲ್ಲಿ ಇಂಡಿಯಾದಲ್ಲಿ ಹೇಗೆ ನಾಯಿ ಬೆಕ್ಕುಗಳನ್ನು ಸಾಕ್ತೀವೋ ಅಲ್ಲಿ ಹಾಗೆ ಹುಲಿ, ಸಿಂಹ, ಚಿರತೆಗಳನ್ನು ಅವರು ಪೆಟ್ ಅನಿಮಲ್ಸ್ ಆಗಿ ಸಾಕ್ತಾರೆ. ಇಂಡಿಯಾದಲ್ಲಿ ಪರ್ಮಿಷನ್ ಕೊಟ್ಟಿಲ್ಲ ಅದು ಸಾಕೋಲಿಕ್ಕೆ. ನೀವೇನಾದ್ರು ಸಾಕ್ಬೇಕು ಅಂದ್ಕೊಂಡ್ರೆ ಝೂನಲ್ಲಿ ಸಹ ನೀವು ಅದನ್ನು ದತ್ತು ತೊಗೊಬೋದು. ಅದನ್ನು ನೀವು ಝೂನಲ್ಲಿ ಸಾಕ್ಬೋದು. ಅದ್ರ ಬಗ್ಗೆ ನಾನು ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿ ತಿಳಿಸ್ಕೊಡ್ತೀನಿ. ಇದಿಷ್ಟು ಪೆಟ್ ಅನಿಮಲ್ಸ್ ಅಂದರೆ ಸಾಕು ಪ್ರಾಣಿಗಳ ಬಗ್ಗೆ ಮಾಹಿತಿ. ಇದರಲ್ಲಿ ಏನಾದ್ರು ಡೌಟ್ ಇದ್ದರೆ ಕಾಮೆಂಟ್ನಲ್ಲಿ ತಿಳಿಸಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.